ಸಿದ್ದರಾಮಯ್ಯ ಸಾಹೇಬರು ನಮ್ಮ ಗುರುಗಳು ಹೀಗಂತ ಪಕ್ಷೇತರ ಎಂಎಲ್ಸಿ ಲಖನ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಬಿಟ್ಟರೆ ಕಾಂಗ್ರೆಸ್ನಲ್ಲಿ ನಾಯಕರಿಲ್ಲ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಗುರುಗಳು ಪಕ್ಷೇತರ ಎಂಎಲ್ಸಿ ಲಖನ್ ಜಾರಕಿಹೊಳಿ ಅವರ ಹೇಳಿಕೆ ಇದು. ಸಿದ್ದರಾಮಯ್ಯ ಬಿಟ್ಟರೆ ಕಾಂಗ್ರೆಸ್ನಲ್ಲಿ ನಾಯಕರಿಲ್ಲ, ಉಳಿದವರೆಲ್ಲ ಕಾಂಗ್ರೆಸ್ನ ಸ್ವಯಂ ಘೋಷಿತ ನಾಯಕರು. ಡಿಕೆಶಿ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಟಾಂಗ್ ಕೊಟ್ಟಿದ್ದಾರೆ ಹೀಗೇಳೋ ಮೂಲಕವಾಗಿ ಲಖನ್ ಜಾರಕಿಹೊಳಿ. ಕಾಂಗ್ರೆಸ್ಗೆ ಹೋಗಬೇಕು ಅಂತ ಮನಸ್ಸಿಲ್ಲ, ಮುಂದೆ ನೋಡೋಣ. ರಮೇಶ್ ಜಾರಕಿಹೊಳಿ ಬಳಸಿಕೊಂಡ್ರೆ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ, ಹೀಗಂತ ಸಲಹೆಯನ್ನು ಕೂಡ ಬಿಜೆಪಿಗೆ ಕೊಟ್ಟಿದ್ದಾರೆ ಲಖನ್ ಜಾರಕಿಹೊಳಿ. ನೋಡಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ ನಮ್ಮ ಗುರುಗಳು, ಅದಕ್ಕಾಗಿರೋ ಪ್ರೀತಿ ಅಭಿಮಾನ ಹೇಳಿದ್ದಾರೆ. ಅದಕ್ಕೆ ಮುಂದೆ ನಾವು ವಿಚಾರ ಮಾಡ್ತೇವೆ, ನಮ್ಮ ನಾಯಕರ ಅದಾರೋ ಜೊತೆ ಸೇರಿ ವಿಚಾರ ಮಾಡ್ತೀವಿ. ನಾವೇ ಈಗೇನು ಕಾಂಗ್ರೆಸ್ ಹೋಗ್ಬೇಕಂತ ಈಗೇನು ಮನಸ್ಸಿಲ್ಲ, ಮುಂದೆ ನೋಡೋಣ. ನೋಡಿರಿ, ಕಾಂಗ್ರೆಸ್ ಸಿದ್ದರಾಮಯ್ಯ ಸಾಹೇಬ್ ನೋಡ್ಬಿಟ್ಟರೆ ಉಳ್ಕಿದ ಯಾರು ನಾಯಕ ಇದಾರೆ ಅವ್ರ ಕ್ಷೇತ್ರಕ್ಕೆ ಅವ್ರು ಸೀಮಿತ ಇದಾರೆ. ಯಾಕಂದ್ರೆ ಅವ್ರ ಕ್ಷೇತ್ರದಲ್ಲಿ ಅವ್ರು ಆಯಸು ಬರ್ಬೇಕನ್ನೋ ಕಷ್ಟಪಡ್ತಾರೆ. ಸಿದ್ದರಾಮಯ್ಯ ಸಾಹೇಬ್ ನೋಡ್ಬಿಟ್ಟರೆ ಕಾಂಗ್ರೆಸ್ ಪಕ್ಷ ಯಾರೂ ಇಲ್ಲ. ನೋಡಿ, ನಾವು ಅತಿ ಪಕ್ಷೇತರಾಗೇ ಇರೋ ಅವ್ರೀಗ, ಮುಂದಿನಿಂದಲೇ ವಿಚಾರ ಮಾಡ್ತೀವಿ. ಯಾಕಂದ್ರೆ ನಮ್ಗೆ 18 ಮತಕ್ಷೇತ್ರದ ಇಲ್ಲ ಇಲ್ಲ, ನಮ್ಗೇನು ಮಾಡಿಲ್ಲ, ಅವ್ರು ನಮ್ಮ ಗುರುಗಳಿದಾರ. ಅದಕ್ಕಾಗಿ ನಮ್ಮ ಅವ್ರ ಮೇಲೆ ನಮ್ಗೆ ಅಪಾರವಾದ ಪ್ರೀತಿ ಇದೆ ಸಿದ್ದರಾಮಯ್ಯ ಸಾಹೇಬ್ ಮೇಲೆ. ಅದಕ್ಕಾಗಿ ಅವ್ರು ಹೇಳಬೇಕು. ಹೌದು, ನಮ್ಮ ಗುರುಗಳವ್ರು, ಅವ್ರ ಶಿಷ್ಯಾದಕ್ಕೆ ಅವ್ರು ನಮ್ಗೆ ಆಶೀರ್ವಾದ ಮಾಡಿ ಮಾಡೋರು ಸಿದ್ದರಾಮಯ್ಯ ಸಾಹೇಬರು. ಅದ್ರ ಬಗ್ಗೆ ನಮ್ಮದೇನು ಕಾಂಗ್ರೆಸ್ನಾಗ ಸಿದ್ದರಾಮಯ್ಯ ಒಬ್ಬರೇ ಗುರುಗಳು? ಹಾಂ, ಸಿದ್ದರಾಮಯ್ಯ ಒಬ್ಬರು. ಮಾತು ಉಳಿಕೆಯವ್ರು ಯಾರು ಅದಾರೆ ಅಲ್ಲಿ? ಎಲ್ಲ ಬಳ್ಳಿಕೆ ನಾಯಕರು ಅವರು, ಸ್ವಯಂ ಘೋಷಿತ ನಾಯಕ ಅಂದರೆ ಎಲ್ಲ ಬಂದರು ಅವರು. ಬೆಳಗಾವಿ ಜಿಲ್ಲೆಯವರು ಬಂದರು, ಬೆಂಗಳೂರವರು ಬಂದರು. ಸಿದ್ದರಾಮಯ್ಯ ಅವ್ರು ಕರೆದ್ರೆ ಹೋಗ್ತೀರಾ ಅಂತ? ಇನ್ನೊಂದು ವಿಚಾರ ಮಾಡ್ತೀವಿ ನಾವು, ನೋಡಿ ಮುಂದೆ ವಿಚಾರ ಮಾಡ್ತೀವಿ. ನಾವೇನು ಹೋಗೋದಿಲ್ಲ, ಈಗ ನಮ್ಮ ನಾಯಕರಿದ್ದಾರೆ ಅವ್ರ ಜೊತೆ ಚರ್ಚಿಸಿ ಇದು ಮಾಡ್ತೀವಿ.